ಇಲ್ಲಿ ಸೂಚನೆ ಎಲ್ಲ ಸಾರಾಂಶ ತಾವು ಇವತ್ತು ಹೇಳಿದಿರಿ ಒಟ್ಟ ನಿಮ್ಮ ನಿಲುವಳಿ ಏನಿದೆ? ಈ ಗ್ಯಾರಂಟಿ ಸ್ಕೀಮ್ ಸರಿಯಾಗಿ ಇವತ್ತು ಅನುಷ್ಠಾನ ಆಗುತ್ತಿಲ್ಲ ಎಂಬ ವಿಚಾರಗಳನ್ನು ಆಯ್ತು, ನಿಮ್ಗೆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ. ಈಗ ಇಪ್ಪ ನೋಡಿ ನೋಡಿ, ಇದರಲ್ಲಿ ಕೂಡ ನೀವೇ ಹೇಳಿದ್ರಿ 15 ನಿಮಿಷ ಟೈಮ್ ಅಲ್ಲ, ಅದೇ ಸಬ್ಜೆಕ್ಟ್ ಏನು ಅಷ್ಟೇ ಅಲ್ಲ, 5 ಗ್ಯಾರಂಟಿಗಳ ಅನುಷ್ಠಾನ ಬಗ್ಗೆ ಮಾತ್ರ ಅಲ್ವಾ ನೀವು ಇಡೀ ಚರ್ಚೆ ಮಾಡ್ಲಿಕ್ಕೆ ಆಗ್ತದ? ನೀವೇ ನೀವು ಮಂಡಿಸಿದ್ರು ಮಾತ್ರ ಇದರಲ್ಲಿ ಯಾಕಂದ್ರೆ ಒಂದು ಗ್ಯಾರಂಟಿಗೆ ನೀವು ಒಪ್ಪಿಗೆ ಮಾಡ್ಬಿಟ್ರೆ ಬಸ್ಗೆ ಸಂಬಂಧಪಟ್ಟ ಹಾಗೆ ಅವಕಾಶ ಕೊಡಿ. ಆಯ್ತು, ಬೇಗ ಮುಗಿಸ್ತೀನಿ. ಈಗ ಅವ್ರಿಗೆ ಮಂಡಿಸಿ ಅವ್ರಿಗೆ ಆಯ್ತು, ಟೈಮ್ ವೇಸ್ಟ್ ಮಾಡ್ಬೇಡ, 2 ನಿಮಿಷ ಮಾತಾಡಲಿ. ಆಯ್ತು, ಚರ್ಚೆ ಮಾಡುವ ಮಾತಾಡಿ, ಅವಕಾಶ ಕೊಡಿ. ಅಧ್ಯಕ್ಷರೇ, ಅವ್ರ ಹತ್ರ ಮಾನ್ಯ ಸಭಾಧ್ಯಕ್ಷರೇ ವಿಚಾರ, ಇವ್ರ ಹತ್ರ ವಿಚಾರ. ಇವತ್ತು ಎಲ್ಲ ಕಡೆ ಬಸ್ಗಳು ಏನು ಬಸ್ಗಳು ಇದೆ ವಿವರವಾಗಿ ಹೇಳ್ಕೊಂಡು ಹೋದ್ರೆ ಸರಿಯಲ್ಲ ಅಧ್ಯಕ್ಷರೇ. ಸರ್ಕಾರ ಸರ್ಕಾರ ಕೇಳಬೇಕು ರೀ, ಸರ್ಕಾರ ಕೇಳಬೇಕು. ಚವನ್ ಅವ್ರೆ ವಿವರವಾಗಿ ಕೇಳ್ರಿ ನೀವು. ಆಯ್ತು, ಮತ್ತೆ ಮಾತಾಡ, ಚರ್ಚೆ ಮಾಡ್ಲಿಕ್ಕೆ ಎಲ್ಲ ಅವಕಾಶಗಳಿದೆ. ಕೊಟ್ಟು ಎಷ್ಟು ಹಿಡಿಸಿದಾರಂತ ಹೇಳಿ. ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷ, ನಿಮ್ಮ 15 ಲಕ್ಷ ಗ್ಯಾರಂಟಿ ಏನೂ ಬರಲಿಲ್ಲ. ರಾಷ್ಟ್ರಕ್ಕೆ ಸುಳ್ಳು ಹೇಳ್ಯಾರ ಇಡೀ ಸನ್ಮಾನ್ಯ ಅಧ್ಯಕ್ಷ, ರಾಷ್ಟ್ರಕ್ಕೆ ಸುಳ್ಳು ಹೇಳಿದ್ರೆ ಅವತ್ತು ಬೆಲ್ಲದ ಬೆಲ್ಲ ಎಲ್ಲರನ್ನು ಕೂಡ ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಇನ್ನೊಂದು ಹೆಜ್ಜೆ ಹೋಗಿ, ಅಕ್ಕ ನೀನು ನಿಮ್ಮ ಅತ್ತೆ ಮನೆಗೆ ಹೋಗ್ಬೇಕಾದ್ರೂ ಫ್ರೀ, ಹಾಸನಕ್ಕೂ ಫ್ರೀ, ಮತ್ತೆ ಎಲ್ಲ ಹೇಳಿದ್ರು, ಧರ್ಮಸ್ಥಳ ಫ್ರೀ, ಎಲ್ಲ ಬಸ್ಸು ಫ್ರೀ ಅಂತ ಹೇಳಿದ್ರು. ಇವತ್ತಿನ ಬಸ್ಸು ಇವತ್ತಿನ ಏನ್ ಸ್ಥಿತಿ ಆಗ್ತಾ ಐತೆ, ಬಸ್ಗಳು ಕಿಟಕಿ ಬಾಗಿಲುಗಳೆಲ್ಲ ಕಿತ್ತಾಕ್ತಾ ಇದಾರೆ. ಚರ್ಚೆ ಮಾಡ್ತಿರಲ್ಲ, ಕಿಟಕಿ ಬಾಗಿಲು ಇಲ್ಲ, ಯಾಕೆ ಬಸ್ಗಳೇ ಇಲ್ಲ. 2014